ஹாய் எல்லாருக்கும், வெல்கம் டு கேஎஃப்ஐ டாக்ஸ். அவதார புருஷ பார்ட் ஒன் சினிமாத ட்ரெய்லர் ரிலீஸ் ಆಗಿದೆ. ಹೇಗನ್ಸ್ತು ನೋಡಿ ಅಂತ ನಿಮ್ಮ ಮುಂದೆ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದ್ದ ವಿಚಾರ ಅಂದರೆ, ಸುನಿ ಅವರ ರೇಂಜ್ ಆಫ್ ಮೂವೀಸ್ ರಿಪಿಟೇಟಿವ್ ಆಗಿಲ್ಲ ಎಲ್ಲೂ ಕೂಡ ಅವರು. ಸೊ ಸಖತ್ ಬಂತು. ಇದಕ್ಕೆ ಮುಂಚೆ ಅವ್ರದ್ದು ಆ್ಯಕ್ಷನ್ ಮೂವಿ ಮಾಡ್ತಾರೆ, ಲವ್ ಸ್ಟೋರಿ ಮಾಡ್ತಾರೆ, ಕಾಮಿಡಿ ಮೂವಿ ಮಾಡ್ತಾರೆ. ಈ ಥರ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಿಕ್ಸ್ ಇರೋವಂಥ ಒಂದು ಕಾಮಿಡಿ ಮೂವಿ ಮಾಡ್ತಾರೆ. ಸೊ ಎಷ್ಟೊಂದು ಜಾನರ್ ಸ್ಟ್ರೆಚ್ ಮಾಡ್ತಾ ಇದ್ದಾರೆ ಅವರು. ಈಸ್ ನಾಟ್ ಸ್ಟಿಕ್ಕಿಂಗ್ ಟು ಒನ್ ಟೈಪ್ ಆಫ್ ಮೂವೀಸ್. ಸೊ ಒಂಥರ ಆಲ್ರೌಂಡರ್ ಇದ್ದಂಗೆ ಅಂತಲೇ ಹೇಳ್ಬೋದು ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ. ಆ್ಯಂಡ್ ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಿಲ್ಲ ಅವರು. ಹೀ ಈಸ್ ಬ್ರಿಂಗಿಂಗ್ ಇನ್ ಬೆಸ್ಟ್ ಕ್ವಾಲಿಟಿ. ಆ ಒಂದು ಜಾನರ್ ಕೂಡ ಬೆಸ್ಟ್ ಆಗಿರಬೇಕು ಅನ್ನೋ ಒಂದು ಐಡಿಯಾ ತಲೆಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಎಲ್ಲೂ ಕೂಡ ನಿಮಗೆ ಟ್ರೈಲರ್ಸ್ ನೋಡಿದಾಗ, ಓಕೆ ಇದು ನಾಟ್ ದಿ ಸ್ಟ್ರಾಂಗೆಸ್ಟ್ ಪಾರ್ಟ್ ಆಫ್ ಸುನಿ, ಇದೆಲ್ಲ ಸ್ಟ್ರೆಂತ್ ಸುನಿ ಅವ್ರದ್ದು, ಆ ಥರ ಸಿನಿಮಾ ಕಾಮಿಡಿ ಸಿನಿಮಾ ಸ್ಟ್ರೆಂತ್ ಅದು ಚೆನ್ನಾಗಿರುತ್ತೆ, ಇದು ಸುಮಾರಾಗಿದೆ ಅಂತ ಅನ್ಸೋದೇ ಇಲ್ಲ. ಸೊ ಎಲ್ಲ ಕೂಡ ಒಂದು ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, ಅಟ್ಲೀಸ್ಟ್ ಟ್ರೈಲರ್ಸಲ್ಲಿ. ಸಿನಿಮಾ ಅವತಾರ ಪುರುಷ ನೋಡಿದ್ಮೇಲೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ಬಟ್ ಟ್ರೈಲರ್ಸ್ ನೋಡಿದಾಗ ಇನಿಷಿಯಲ್ ಇಂಪ್ರೆಷನ್ ಎಲ್ಲೂ ಕೂಡ ಅದು ಅವರ ಸ್ಟ್ರೆಂತು, ಇದು ಅವರ ವೀಕ್ನೆಸ್. ಸೊ ಆ ಟ್ರೈಲರ್ ಚೆನ್ನಾಗಿತ್ತು, ಆ ಸಿನಿಮಾದಲ್ಲಿ ಚೆನ್ನಾಗಿತ್ತು, ಈ ಸಿನಿಮಾ ಯಾಕೋ ಸುಮಾರಾಗಿದೆ ಅಂತ ಅನ್ಸೋದೇ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ತಾರೆ ಇನಿಷಿಯಲಿ ಸುನಿ ಅವರು ಅಂತಲೇ ಹೇಳ್ಬೋದು. ಅವತಾರ ಪುರುಷ ಟ್ರೈಲರ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನನಗೆ ಎಕ್ಸ್ಪೆಕ್ಟೇಷನ್ ಇತ್ತು ಒಂದು ಮಟ್ಟಿಗೆ ಚೆನ್ನಾಗಿರುತ್ತೆ ಇದು ಅಂತ. ಬಟ್ ಈ ಟ್ರೈಲರ್ ನೋಡಿದ್ಮೇಲೆ ಆ ಎಕ್ಸ್ಪೆಕ್ಟೇಷನ್ ಡೆಫಿನೆಟ್ಲಿ ಜಾಸ್ತಿ ಆಯಿತು. ಯಾಕೆ ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ ಕ್ವಾಲಿಟಿಗಿಂತ ಒಂದು ಪಟ್ಟು ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಮೇಕಿಂಗ್ ವೈಸ್ ಎಸ್ಪೆಷಲಿ ಆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಸೀನ್ಸ್ ಇರ್ಬೋದು, ವಿ ಎಫ್ ಎಕ್ಸ್ ಯೂಸ್ ಮಾಡ್ಕೊಂಡಿರೋ ರೀತಿ ಇರ್ಬೋದು, ಆ ಲೈಟಿಂಗ್ ಸೌಂಡ್ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು. ಅದೊಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಒಂದು ಕೊಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಸೊ ಯಾತಕ್ಕೆ ಅವತಾರ ಪುರುಷ ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು ಅಂದರೆ ಡೆಫಿನೆಟ್ಲಿ ಈ ಒಂದು ಸೀನ್ಸ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ. ಸೊ ಸೂಪರ್ ಟ್ರೈಲರ್. ಒಂದು ಆ ಬಿಲ್ಡಪ್ ಏನಿದೆ ಸ್ಟಾರ್ಟಿಂಗಿಂದ ಒಂದು ಕಾಮಿಡಿ ಟ್ರೈಲರ್ನಲ್ಲಿ, ವಿಶೇಷತೆ ಏನಪ್ಪ ಅಂದರೆ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಕಾಮಿಡಿ ಸೀನ್ಸ್ ತೋರಿಸಿದ್ದಾರೆ, ಒಂದು ಕಾಮಿಡಿ ಮೂವಿ ಥರ ಕಾಣುತ್ತೆ. ಬಟ್ ಅದೊಂದು ಚಿಕ್ಕ ಥ್ರೆಡ್, ಮಿಸ್ಸಿಂಗ್ ಸನ್ ಅನ್ನೋ ಒಂದು ಥ್ರೆಡ್ನ ಇಟ್ಕೊಂಡು ಯಾವ ಥರ ಕಥೆನ ಬಿಲ್ಡ್ ಮಾಡಿ ಕೊನೆಗೆ ಬ್ಲ್ಯಾಕ್ ಮ್ಯಾಜಿಕ್ ಇಂಟ್ರೊಡ್ಯೂಸ್ ಆಗಿ ಏನು ನಡೀತಾ ಇದೆ ಅಲ್ಲಿ ಅನ್ನೋ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಕ್ಯೂರಿಯಾಸಿಟಿ ಜೊತೆಗೆ ಆ ವಿಷುವಲ್ಸ್ ಕೂಡ ಅಷ್ಟೇ ಮಟ್ಟಿಗೆ ಒಂದು ಈ ಸಿನಿಮಾನ ನೋಡಲೇಬೇಕಪ್ಪ ಥಿಯೇಟ್ರಲ್ಲಿ ಅನ್ನೋ ಒಂದು ಫೀಲ್ ಕೊಡುತ್ತೆ. ಅಷ್ಟರ ಮಟ್ಟಿಗೆ ಒಂದು ವಿ ಎಫ್ ಎಕ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಟ್ರೈಲರ್ ನೋಡಿದ್ರೆ ಅರ್ಥ ಆಗ್ತಾ ಇದೆ. ಸೊ ಇಟ್ ಈಸ್ ಗೋಯಿಂಗ್ ಟು ಬಿ ಎ ಗುಡ್ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್. ಸೊ ಈ ಸಿನಿಮಾ ತುಂಬ ದೊಡ್ಡ ಬಡ್ಜೆಟ್ ಸಿನಿಮಾನೂ ಅಲ್ಲ, ತುಂಬ ಚಿಕ್ಕ ಬಡ್ಜೆಟ್ ಸಿನಿಮಾನೂ ಅಲ್ಲ, ಒಂದು ಮೀಡಿಯಂ ಬಡ್ಜೆಟಲ್ಲಿ ಕೂತ್ಕೊಳ್ಳುತ್ತೆ. ಬಟ್ ಆದರೂ ಕೂಡ ಮೇಕಿಂಗ್ ವೈಸ್ ಯಾವುದೇ ದೊಡ್ಡ ಬಡ್ಜೆಟ್ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ ಒಂದು ಒಂದು ಒಳ್ಳೆ ಸ್ಥಾನದಲ್ಲಿ ನಿಂತ್ಕೊಳ್ಳೋ ಒಂದು ಸಿನಿಮಾ ಆಗತ್ತೆ ಅಂತ ಕಾಣಿಸ್ತದೆ ಟ್ರೈಲರ್ ನೋಡಿದ್ರೆ. ಸೊ ಓವರ್ಆಲ್ ಗುಡ್ ಟ್ರೈಲರ್, ಥಿಯೇಟರ್ನ ಕರ್ಕೊಂಬರೋದ್ರಲ್ಲಿ ಯಶಸ್ವಿ ಆಗಿದೆ ಈ ಟ್ರೈಲರ್ ಅಂತ ಹೇಳ್ತೀನಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನನಗೆ ಪುಷ್ಕರ್ ಅವ್ರಿಗೋಸ್ಕರ ಆದರೂ ಈ ಸಿನಿಮಾ ಗೆಲ್ಲಬೇಕು ಅಂತ ನನಗೆ ಅನಿಸ್ತದೆ. ಅಫ್ಕೋರ್ಸ್ ಸಿನಿಮಾ ಟ್ರೈಲರ್ ಚೆನ್ನಾಗಿದೆ, ಅದೇ ಇಂಡಿಪೆಂಡೆಂಟ್ ಆಗಿ ಗೆಲ್ಲೋ ಅಂತ ಒಂದು ಶಕ್ತಿ ಕಾಣಿಸ್ತಾ ಇದೆ ಟ್ರೈಲರ್ ನೋಡಿದ್ಮೇಲೆ. ಬಟ್ ಎಲ್ಲೊಂದು ಕಡೆ ಪುಷ್ಕರ್ ಅಂತ ಒಂದು ಪ್ರೊಡ್ಯೂಸರ್ಸ್ ಬೇಕು ಕನ್ನಡ ಫಿಲಮ್ ಇಂಡಸ್ಟ್ರಿಗೆ. ಸೊ ಯು ಕ್ಯಾನ್ ಸೀ ದ ಪ್ಯಾಷನ್. ಯಾವುದೋ ಒಂದು ಚಿಕ್ಕ ಮೂವಿ ಮಾಡ್ಬೋದಾಗಿತ್ತು, ಅವನೇ ಶ್ರೀಮಣ್ಣಾರಾಯಣ ಸಿನಿಮಾ ಸೋತಿದೆ ಅಂತ ತುಂಬ ಕಡೆ ಒಪ್ಕೊಂಡಿದ್ದಾರೆ ಅವರು. ಸೊ ಮೇ ಬಿ ಬೇರೆ ದಾರಿನೇ ತಗೊಂಡಿರ್ಬೋದಾಗಿತ್ತು ಅವರು, ಅಥವಾ ಬೇರೆ ಏನೋ ಮಾಡ್ಬೋದಾಗಿತ್ತು. ಬಟ್ ಸ್ಟಿಲ್ ಯಸ್, ಕಮ್ ಬ್ಯಾಕ್ ವಿತ್ ಎ ಮೂವಿ ವಿತ್ ದಿಸ್ ಕೈಂಡ್ ಆಫ್ ಕ್ವಾಲಿಟಿ. ಸೊ ಎಲ್ಲೂ ಕೂಡ ಕ್ವಾಲಿಟಿ ಕಾಂಪ್ರಮೈಸ್ ಆಗ್ತೀರಾ, ಇಲ್ಲ ನಾನು ತಿರ್ಗಾ ಮಾಡ್ತೀನಿ, ಒಳ್ಳೆ ಸಿನಿಮಾನೇ ಮಾಡ್ತೀನಿ, ನನ್ನ ಸ್ಟ್ಯಾಂಡರ್ಡೇ ಇದು, ಹೀಗೆ ಮಾಡೋದು ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ವಿಷನ್ ಇಟ್ಕೊಂಡು ಬಂದಿದ್ದಾರಲ್ವಾ. ಸೊ ಡೆಫಿನೆಟ್ಲಿ ಅವ್ರಿಗೆ ಸಕ್ಸಸ್ ಸಿಗಬೇಕು ಅಂತ ನಾನು ವಿಶ್ ಮಾಡ್ತೀನಿ. ಸೊ ಡೆಫಿನೆಟ್ಲಿ ಅವತಾರ ಪುರುಷ ಇಸ್ ಲುಕಿಂಗ್ ವೆರಿ ಪ್ರಾಮಿಸಿಂಗ್. ಜನ ಕರ್ಕೊಂಬರುತ್ತೆ ಥಿಯೇಟ್ರಿಗೆ. ಆ್ಯಂಡ್ ಡ್ಯಾನ್ಸ್ ಒಂದು ಒಂದು ಸಾಂಗ್ ರಿಲೀಸ್ ಮಾಡಿದ್ರೆ ಅದರಲ್ಲಿ ಡ್ಯಾನ್ಸ್ ಸ್ಟೆಪ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇಟ್ ಈಸ್ ಟಚಿಂಗ್ ಆಲ್ ಏನೇನು ಚೆಕ್ ಬಾಕ್ಸಸ್ ಇರುತ್ತೆ, ಎಲ್ಲ ಕವರ್ ಆಗ್ತಾ ಇದೆ ಅವತಾರ ಪುರುಷ ಅಂತ ನನಗೆ ಅನಿಸ್ತದೆ, ಇನ್ಕ್ಲೂಡಿಂಗ್ ದ ಟೈಟಲ್. ಸೊ ಆಲ್ ದ ಬೆಸ್ಟ್, ನನಗೆ ಇಷ್ಟ ಆಯಿತು, ಸಿನಿಮಾ ನೋಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಟ್ರೈಲರ್ ನೋಡೋದು ನಿಮಗೆ ಅನಿಸ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.